ನಾನು ಕುಟುಂಬ ರಾಜಕಾರಣದ ವಿರುದ್ಧ ಧ್ವನಿ ಎತ್ತಾ ಇದ್ದೀನಿ. ಕುಟುಂಬ ರಾಜಕಾರಣದ ಪೋಷಕರು, ಮುಗ್ಧ ಮತದಾರರು, ಮುಗ್ಧ ಒಕ್ಕಲಿಗರನ್ನು ನಾನು ಕೆಲವೊಂದಷ್ಟು ಪ್ರಶ್ನೆಗಳನ್ನು ನಾನು ಕೇಳಬೇಕಾಗತ್ತೆ. ನಾನು ಒಕ್ಕಲಿಗ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಪಡ್ತೀನಿ. 100 ಜನ್ಮದಲ್ಲಿ ಪುಣ್ಯ ಮಾಡಿದರೆ ನಾನು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿನಿ ಅಂತ ಹೇಳಿ ನಾನು ಅನ್ಕೊಂಡು ನಾನು 100 ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ, ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ಇದು ನನ್ನ ಭಾವನೆ. ಇಂಥದ್ರಲ್ಲಿ ದೇವೇಗೌಡರು ಹೇಳ್ತಾರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗ್ಬಿಡ್ತೀನಿ ಅಂತ. ಯಾಕೆ? ಬೆಳಿವಾಗ ಬೆಳೆಯೋದಕ್ಕೆ ಎಲ್ಲದಕ್ಕೂ ನನ್ನ ಒಕ್ಕಲಿಗ ಜನಾಂಗ ಬೇಕು. ಬೆಳೆದ ನಂತರ ಇವರ ರಾಜಕೀಯದ ತೆವಲಿಗೆ ನನ್ನ ಒಕ್ಕಲಿಗ ಜನಾಂಗವನ್ನು ಬಲಿ ಕೊಡಬೇಕಾ? ಇವರು ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ. ಇಂಥವ್ರಿಗೆ ನೀವು ಮತ ಕೊಡೋದಕ್ಕೆ ಇಷ್ಟಪಡ್ತೀರಾ? ಹಾಗೆ ಬರೀ ಮುಸಲ್ಮಾನರನ್ನೇ ಪೋಷಣೆ ಮಾಡ್ತಕ್ಕಂಥವ್ರು ಇವರು. ಮೊನ್ನೆ ನಡೆದಂತ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಆದಿಚುಂಚನಗಿರಿ ಮಠಕ್ಕೆ ಹೋಗ್ಲಿಲ್ಲ ಇವರು, ಹೋಗಿದ್ದಲ್ಲಿಗೆ ದರ್ಗಾಗ ಹೋದ್ರು. ಅಂದ್ರೆ ಇವರ ಮನಸ್ಥಿತಿ ಎಂತದ್ದು ಅಂದ್ರೆ ಒಕ್ಕಲಿಗರ ಪರವಾಗಿದೆಯಾ ಇವರ ಮನಸ್ಥಿತಿ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಬೇಕಾಗತ್ತೆ. ಇವರು ಹಾದಿಯಿಂದ ಇಲ್ಲಿವರೆಗೂ ರಾಜಕೀಯದ ಬೆಳವಣಿಗೆಯಲ್ಲಿ ತುಳಿದು ಬಂದಂತ ಒಕ್ಕಲಿಗರ ಸಂಖ್ಯೆ ನೀವೇನ ಕೇಳ್ತಾ ಹೋದ್ರೆ ತಲೆಗೆ ತಿರುಗಿ ಬಿದ್ದೋಗ್ಬಿಡ್ತೀರ, ಅಷ್ಟು ಜನರ ಸಂಖ್ಯೆ ಇದೆ. ನಮ್ಮ ಕೆಂಪೇಗೌಡರ ವಂಶಸ್ಥರು ಒಕ್ಕಲಿಗರು ಅಂದ್ರೆ ಕೆಂಪೇಗೌಡರ ವಂಶಸ್ಥರು ಅಂತ ಲೆಕ್ಕ. ಆ ವಂಶಸ್ಥರಲ್ಲಿ ನಮ್ಮ ಬಚ್ಚೇಗೌಡರು ಇವತ್ತು ಆ ವಂಶಸ್ಥರಲ್ಲಿ ಇರ್ತಕ್ಕಂತ ಒಬ್ರು ವ್ಯಕ್ತಿ ಅಂತವ್ರನ್ನ ಇವರು ತುಳಿದ್ರು. ಯಾವಾಗ? ಕಳೆದ ಬಾರಿ ಕುಮಾರಸ್ವಾಮಿ ಅವರು ಏನ್ ಮಾಡಿದ್ರು ಅಂತಂದ್ರೆ ವೀರಪ್ಪ ಮೊಯ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಬಚ್ಚೇಗೌಡರನ್ನು ತುಳಿಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಕುಮಾರಸ್ವಾಮಿ ಅವರು ಅಲ್ಲೋಗಿ ಸ್ಪರ್ಧೆ ಮಾಡಿ ಬಚ್ಚೇಗೌಡರು ಸೋಲ್ಸ್ ಬಂದ್ರು. ಈ ಸಲ ಏನ್ ಮಾಡಿದ್ರು? ರಾಮನಗರದಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಗೊತ್ತಿತ್ತು ಇವ್ರಿಗೆ, ಆದ್ರೂ ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಿದ್ರು. ಕಾರಣ ಏನು ಅಂತಂದ್ರೆ ಇವರ ಕುಟುಂಬ ರಾಜಕೀಯದ ವಿರುದ್ಧ ಯಾವಾಗ ಧ್ವನಿ ಎತ್ತಿದ್ರು ಸಿಪಿ ಯೋಗೇಶ್ವರಣ್ಣ ಅವರು, ಆಧುನಿಕ ಭಗೀರಥರು, ಇವರನ್ನ ಸೋಲಿಸಬೇಕು, ಇವರನ್ನ ತುಳಿಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಏನ್ ಮಾಡಿದ್ರು ಅಂತಂದ್ರೆ ಎರಡೂ ಕಡೆ ಸ್ಪರ್ಧೆ ಮಾಡಿ ಗೆದ್ದ ನಂತರ ಏನ್ ಮಾಡಿದ್ರು? ರಾಮನಗರ ಇಟ್ಕೊಂಡು, ರಾಮನಗರನ ಬಿಟ್ಕೊಟ್ಟು ಚನ್ನಪಟ್ಟಣ ಇಟ್ಕೊಂಡ್ರು. ಯಾಕೆ? ಹೆಂಡತಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ. ಯಾಕೆ? ಅಲ್ಲಿ ಕಾರ್ಯಕರ್ತರಿಲ್ವೇ? ಕೆ ರಾಜು ಅವರು ಮಾಜಿ ಶಾಸಕರು ಏನಾದ್ರು. ಹಾಗೆ ಮುಂದೆ ಬಂದ್ರೆ ಮದ್ದೂರು, ಇವ್ರು ಬೀಗ್ರು. ಇನ್ನೊಂಚೂರು ಮುಂದೆ ಬಂದ್ರೆ ಇವಾಗ ನಿಖಿಲ್ ಕುಮಾರಸ್ವಾಮಿ ಇವರು ನಿಂತವ್ರೆ. ಏನು ಮೈಸೂರು ರೋಡ್ನೆ ಗುತ್ತಿಗೆಗೆ ತಗೊಂಡ್ಬಿಟ್ರಂಗೆ ಮಾಡ್ಕೊಂತವ್ರಲ್ಲ ಇವರು. ನೆಕ್ಸ್ಟ್ ಇನ್ನು ಹಾಸನ ರೇವಣ್ಣ ಅವರು, ಅಲ್ಲೇ ಅವರ ಮಗ ಪ್ರಜ್ವಲ್ ರೇವಣ್ಣ, ಅಲ್ಲಿ ಅವ್ರ ಹೆಂಡತಿ. ಈಗ ತುಮಕೂರು ಆ ಕಡೆಗೆ ಒಂದು ಭಾಗ ಫುಲ್ ಹಿಂಗೆ ರೌಂಡ್ ಮಾಡ್ಕೊಂಬಿಟ್ಟವ್ರೆ. ಹಿಂದೆ ರಾಜರುಗಳು ಬಂದು ಈ ಅಕ್ವರ್ ಮಾಡ್ಕೊಂತ ಇದ್ರಲ್ಲ ಜಾಗಗಳನ್ನ, ಈ ರೀತಿ ಇಂಥ ಕುಟುಂಬ ರಾಜಕಾರಣಕ್ಕ ನಿಮ್ಮ ಮತ? ಯಾಕೆ? ಕಾರ್ಯಕರ್ತರಲ್ಲಿ ಯಾರಿಗೂ ತಾಕತ್ತಿಲ್ವಾ? ಬರೀ ಹಲ್ಕಲ್ಕ ಮಾತುಗಳೇ ಬೈಕೊಂಡು ತಿರುಗಾಡ್ತಾ ಇರ್ತೀರಾ? ನಿಮ್ಗಳ ಜ್ಞಾನ ಇಲ್ವಾ ಹಂಗಾರೆ ನಿಮ್ಗೆ? ನೀವು ಹೇಳೋದು ಅಷ್ಟೊಂದು ದಡ್ಡ ನೀವು ಕಾರ್ಯಕರ್ತರು. ಯಾಕೆ? ನಿಮ್ಗಳು ನಿಂತ್ಕೊಳ್ತಕ್ಕಂಥ ಕೆಪಾಸಿಟಿ ನಿಮ್ಮಲ್ಲಿ ಖಂಡಿತ ಇದೆ. ನೀವು ಒಬ್ಬ ರಾಜಕಾರಣಿ ಆಗ್ತಕ್ಕಂಥ ಪ್ರತಿಯೊಂದು ಯೋಗ್ಯತೆಗಳು JDS ಕಾರ್ಯಕರ್ತರ ಸುಮಾರು ಜನಕ್ಕಿದೆ. ಯಾಕೆ ಈ ತರ ಇವರ ಕುಟುಂಬ ರಾಜಕಾರಣ ಪೋಷಣೆ ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವು ಹಾಳು ಮಾಡ್ಕೊಳ್ತೀರಾ? ಇವತ್ತು ಎಷ್ಟು ಜನ ಒಕ್ಕಲಿಗರು ಇವ್ರು ತುಳಿದಿದ್ರೆ ನನ್ನ ಪಟ್ಟಿ ಕೊಡ್ತೀನಿ ನೋಡಿ. ಒಂದೊಂದು ಹೇಳ್ತೀನಿ, ಬಚ್ಚೇಗೌಡ್ರು ಏನಾದ್ರು, ಬೈರೇಗೌಡ್ರು ಏನಾದ್ರು, ಆಮೇಲೆ ಚಲುವರಾಯ ಸ್ವಾಮಿ ಅವ್ರು ಏನಾದ್ರು, ಮಾಗಡಿ ಬಾಲಕೃಷ್ಣ ಅವ್ರು ಏನಾದ್ರು, ಪುಟ್ಟಣ್ಣಯ್ಯ ಅವ್ರು ಏನಾದ್ರು, ಜೈರಾಮ್ ಅವ್ರು ಏನಾದ್ರು, ಆಮೇಲೆ CP ಯೋಗೇಶ್ವರ ಅವ್ರು ಏನಾದ್ರು, ಅಶ್ವತ್ ಅವ್ರು ಏನಾದ್ರು ಹೇಳ್ತಾ ಹೋದ್ರೆ ತುಂಬಾ ಉದ್ದುದ್ದ ಪಟ್ಟಿಗಳು ಸಿಗುತ್ತೆ. ಒಕ್ಕಲಿಗರು ಸೇಫೆಸ್ಟ್ ಪ್ಲೇಸ್, ಸೇಫೆಸ್ಟ್ ಪಾರ್ಟಿ ಅಂತಂದ್ರೆ BJP ಅಂತ ನಾನು ಎದೆ ಮುಟ್ಕೊಂಡು ಹೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಆರ್ ಅಶೋಕ್ ಅವರು ಎಷ್ಟು ವರ್ಷದಿಂದ BJP ಇದ್ದಾರೆ, ಬಚ್ಚೇಗೌಡರು ಎಷ್ಟು ವರ್ಷದಿಂದ BJP ಇದ್ದಾರೆ, ಜಗ್ಗೇಶ್ ಅವರು ಎಷ್ಟು ವರ್ಷದಿಂದ BJP ಇದ್ದಾರೆ, CT ರವಿ ಅಣ್ಣ ಅವರು ಎಷ್ಟು ವರ್ಷದಿಂದ BJP ಇದ್ದಾರೆ, ಇವರೆಲ್ಲ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವ್ರೆ. ತೇಜಸ್ವಿನಿ ಅಕ್ಕ ಅವರು, ಶೋಭಕ್ಕ ಅವರು, ಸದಾನಂದ ಗೌಡರು ಹೇಳ್ತಾ ಹೋದ್ರೆ ಸಾಕಷ್ಟು ಜನಗಳ ಪಟ್ಟಿ ಇದೆ. ಅಶ್ವತ್ ನಾರಾಯಣ ಅವರು, ಅಶ್ವತ್ ನಾರಾಯಣ ಗೌಡ ಅವರು ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದಾರೆ, ಅವರು ಒಕ್ಕಲಿಗರೆ. ಯೋಚನೆ ಮಾಡಿ ಒಕ್ಕಲಿಗ ಮತದಾರರು, ಮುಗ್ಧರಾಗಬೇಡಿ ನೀವು. ನಾವು ನಮ್ಮ ಮುಗ್ಧತೆಯನ್ನು ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ಒಂದು ತಂತ್ರ ಕುತಂತ್ರದಿಂದ ಯೂಸ್ ಮಾಡ್ಕೊಂಡು ಯೂಸ್ ಅಂತ ಪೇಪರ್ ತರ ನಮ್ಮನ್ನು ಬಿಸಾಕ್ಬಿಡ್ತಾರೆ ಈ ಕುಟುಂಬದವರು. ದಯವಿಟ್ಟು ಕುಟುಂಬ ರಾಜಕಾರಣಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ನೀಡಿ. ದೇವೇಗೌಡರ ಮುಸಲ್ಮಾನರ ಪ್ರೀತಿ ಎಷ್ಟಿದೆ ಅಂತಂದ್ರೆ ಇನ್ನೊಬ್ಬ ಒಂದು ಉದಾಹರಣೆ ಹೇಳ್ತೀನಿ. ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ ಆಗ್ಬಿಡ್ತೀನಿ ಅಂದ್ರಲ್ಲ, ಅದು ಯಾವ ಮಟ್ಟಕ್ಕೆ ಒಕ್ಕಲಿಗರಿಗೆ ಚುಚ್ಚಿದೆ ಅವತ್ತೊಂದು ದಿವಸ. ಅದೇ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಬಗ್ಗೆ ಇವರು ಬಹಳಷ್ಟು ಕೀಳಾಗಿ ಮಾತನಾಡಿದ್ರು, ಕಾವಿ ಬಿಚ್ಚಾಕ್ಬಿಟ್ಟು ನನ್ನ ಎದುರುಗಡೆ ಬಂದು ಸ್ಪರ್ಧೆ ಮಾಡಲಿ ಅಂತ. ಇವೆಲ್ಲ ಹೇಳ್ತಾ ಹೋದ್ರೆ ಸಾಕಷ್ಟು ಒಕ್ಕಲಿಗರನ್ನ ನೋಯಿಸಿದ್ದಾರೆ ಇವರು. ಇಂಥವ್ರಿಗೆ ದಯವಿಟ್ಟು ಮತ ಕೊಡಬೇಡಿ. ಒಬ್ರು ಆಗ್ಲೇ ಸಿದ್ದರಾಮಯ್ಯನವರು ಮುಸಲ್ಮಾನರನ್ನ ಬೆಂಬಲಿಸಿ ಮನೆಗೊಳ್ರು, ಈಗಿವರು ಮುಸಲ್ಮಾನರನ್ನ ಬೆಂಬಲಿಸಿ ಮಠ ಸೇರ್ಕೊಳ್ಳೋದಂತೂ ಖಂಡಿತ. ನಾನು ಇವ್ರನ್ನ ಕೇಳ್ತೀನಿ, ನಿಖಿಲ್ ಕುಮಾರಸ್ವಾಮಿಗೆ ಇನ್ನೂ ಮದುವೆ ಆಗಿಲ್ಲ, ಪ್ರಜ್ವಲ್ ರೇವಣ್ಣಗೆ ಇನ್ನೂ ಮದುವೆ ಆಗಿಲ್ಲ,
ಇವ್ರು ಏನಾದ್ರೂ ನಿಜವಾದ ಜಾತ್ಯತೀತ ಮನೋಭಾವನೆ ಇದ್ರೆ ಇವರಲ್ಲಿ, ಇವರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ತಂದು ಮದುವೆ ಮಾಡ್ಲಪ್ಪ, ನಾನು ಒಪ್ಕೊಂತೀನಿ ನಿಜವಾದ ಜಾತ್ಯತೀತರು ಅಂತ. ಯಾರೊಬ್ರಿಗೂ ಇವರು ಮುಸಲ್ಮಾನರ ಜಾತಿ ಮುಸಲ್ಮಾನರು ತಂದು ಮದುವೆ ಮಾಡೋದಿಲ್ಲ ಇವರು. ಹಾಗೇನೆ ಇವರು ಕ್ಯಾಬಿನೆಟ್ ಅಲ್ಲಿ ಇನ್ನೂ ಸಾಕಷ್ಟು ಪೋಸ್ಟ್ಗಳು ಖಾಲಿ ಇದಾವೆ. ಮುಸಲ್ಮಾನರು ಕೊಡ್ಬೋದಲ್ಲ, ಯಾಕೆ ಕೊಟ್ಟಿಲ್ಲ ಇವರು? ಮುಸಲ್ಮಾನರು ಸಹ ಅರ್ಥ ಮಾಡ್ಕೋಬೇಕಾಗಿದೆ, ಏನು ಈ ದಳದವರು ನಿಮ್ಮನ್ನ ಯೂಸ್ ಅಂಡ್ ಥ್ರೋ ಪೇಪರ್ ತರ ಮಾಡ್ಕೊಂಡು ಎಸಿತಾರೆ ಅಂತಕ್ಕಂಥದನ್ನ ದಯವಿಟ್ಟು ನೀವುಗಳು ಸಹ ಅರ್ಥ ಮಾಡ್ಕೊಳ್ಳಿ ಮುಸಲ್ಮಾನ ಬಂಧುಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಭಾರತ್ ಮಾತಾಕಿ, ಒಂದೇ.